ಹಬ್ಬ ಎಷ್ಟೊಂದು ಬದಲಾಗಿದೆ ಈ ನೈಸರ್ಗಿಕ ವಾತಾವರಣ. ನಮ್ಮೂರು, ನಾನು 4 ವರ್ಷದಿಂದ ಕಾಲೇಜ್ ಕಲಿಯುವುದನ್ನು ಬಿಟ್ಟು ಈ ಊರಿಗೆ ಬಂದಿಲ್ಲ. ಇಲ್ಲಿಯ ಜನ ಕೂಡ ನನಗೆ ಪರಿಚಯವಿಲ್ಲ. ಹಾಗೆ ಸುತ್ತಾಡಿಕೊಂಡು ಬರಲು ಈ ಕೆರೆಯ ದಂಡೆಯ ಹವಾಮಾನ ತುಂಬಾ ಚೆನ್ನಾಗಿದೆ. ಮೇಡಮ್, ತಮ್ದು ಯಾವರು? ಒಂಟಿಯಾಗಿ ತಿರುಗ್ತಾ ಇದ್ದೀರಲ್ಲ, ತಮಗೆ ಬೇಜಾರಾಗೋದಲ್ಲ ತಾನೆ? ಬೇಕಾದ್ರೆ ಜೊತೆಯಲ್ಲಿ ನಾನು ಬರ್ತೇನೆ. ಪರಿಚಯವಿಲ್ಲದ ಪರ ಹೆಂಗಳೂರನ್ನ ಮಾತನಾಡಿಸುವುದು ಅಪರಿಚಿತರಿಗೆ ತರವಲ್ಲ. ಪರಿಚಯ ಇಲ್ಲ, ಪರಿಚಯವಿಲ್ಲದ ಪರ ಹೆಂಗಸರನ್ನು ಪರಿಚಯಿಸಿ, ಕಾಮಿಸಿ, ಪ್ರೇಮಿಸಿ, ಕೈ ಬಿಡೋದಕ್ಕಾಗಿ ಸೃಷ್ಟಿ ಮಾಡಿ ಕಳಿಸಿದ್ದಾನೆ ಆ ಸೃಷ್ಟಿಕರ್ತನದ ಬ್ರಹ್ಮ. ನೋಡು, ನಿನ್ನನ್ನು ಕಂಡಾಗಲೇ ಕಾಮಿಸಬೇಕೆಂದು ಆತರಿತಿದೆ ನನ್ನ ಕಾಮಾಗ್ನಿ. ಬೇಗ ಹಸಿವೆ ನುಂಗಿಸುವ ನೀ ನನ್ನ ಮಂಚದ ಪ್ರಯೋಜನ. ಕಂಡ ಯುವತಿಯರನ್ನು ಕಾಮ ಕೀಳಿಗೆ ಕರೆದಿದ್ದೆ ಆದ್ರೆ ವೀರ ನಾರಿಯಾಗಿ ಗಂಡು ಗಚ್ಚೆ ಹಾಕಿ ಬ್ರಿಟಿಷರೊಡನೆ ಹೋರಾಡಿದ ವೀರ ಮಾತೆ ಕಿತ್ತೂರು ಚೆನ್ನಮ್ಮನಂತಾಗಬೇಕಾಗಿತ್ತು. ಆದ್ರೆ ನೀನೇನು ಬ್ರಿಟಿಷರೇ ಅಲ್ಲ, ಕಾಮ ಪಿತ್ತ ನೆತ್ತಿಗೇರಿ ತಿರುಗುವ ನೀನೊಂದು ಶ್ವಾನ. ಜನ ಲೇ ಒಚ್ಚ ಏನೇ ಹೆಚ್ಚಿಗೆ ಉಚ್ಚರಿಸಿದ ಬೆಚ್ಚಬೇಕಾಗುತ್ತದೆ ನಿನ್ನ ಬಟ್ಟೆ. ಅದು ನನ್ನ ಕೈಯಲ್ಲಿ ನೀನು ಒಪ್ಪಿದರ್ತು ನಿನ್ನನ್ನು ತೂಗ ಮಂಚದ ಮೇಲೆ ಒಯ್ಯಾಲೆ ಆಡಿಸುತ್ತೇನೆ. ಒಪ್ಪದಿದ್ದರೆ ನಿನ್ನನ್ನು ಬಲಾತ್ಕಾರದಿಂದ ಒತ್ತದ ನನ್ನ ಆಸೆಯನ್ನು ತೀರಿಸಿಕೊಂಡ ತಿಪ್ಪೆಗೆ ಸೇಬಿಡ. ತಿಪ್ಪೆಗೆ ಸೇಲು ನಾನೇನು ಹಾದಕ್ಕೆ ಹುಟ್ಟಿದ ಕೂಸಲ್ಲ. ಭಾರತದ ವೀರ ನಾರಿಯ ಗರ್ಭದಲ್ಲಿ ಅವತರಿಸಿದ ಹೆಣ್ಣು. ನಿಮ್ಮಂಥವರನ್ನು ಮಣ್ಣು ಮುಕ್ಕಿಸುವುದಕ್ಕಾಗಿ ಆ ದೇವರು ನಮ್ಮಂಥವರ ಹಿಂದೆ ಸದಾ ಬೆಂಗಾವಲಾಗಿರುತ್ತಾನೆ. ಎಲ್ಲಿದ್ದಾನೆ ಆ ನಿನ್ನ ದೇವರು? ಆ ದೇವರಿದ್ದ ದಲಿತ ಮಾನವನ ದ್ವಾಪರಯುಗದಲ್ಲಿ. ಇದು ಕಾಮುಕ ಪ್ರೇಮಿಗಳಿಂದ ಕೂಡಿದ ಕಲಿಯುಗ. ಹೊರತಾಗಿ ನಿಮ್ಮಂತ ಬಣ್ಣದ ಹೆಣ್ಣುಗಳನ್ನು ನೋಡಬಾರದೆಂದು ಕಣ್ಣು ಮುಚ್ಚಿ ಕಲ್ಲಾಗಿ ಕುಳಿತಿದ್ದಾನೆ ಆ ದೇವರ ಗುಡಿಯಲ್ಲಿ. ಕಲ್ಲಾಗಿ ಕುಳಿತರು ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣವಾದಾಗ ಅವಳಿಗೆ ಅಕ್ಷಾಂಬರವನ್ನಿತ್ತ ಕೃಷ್ಣ ದೇವನಲ್ಲವೇ? ಆಗೋಲ್ಲ, ಅವನಲ್ಲ ದೇವರು. ಅವನು ದೇವರಾಗಿದ್ದರೆ 16,000 ಗೋಪಿಕ ಸ್ತ್ರೀಯರ ಸಂಗಡ ಕಾಮಕ್ರೀಡೆಯನ್ನು ಆಡ್ತಿರಲಿಲ್ಲ. ಹಾಲು, ಬೆಣ್ಣೆ, ಮೊಸರು ಇವುಗಳನ್ನು ಕವು ಮಾಡ್ತಾ ಇರಲಿಲ್ಲ. ಅವನೊಬ್ಬ ನನ್ನಾಗೆ ಸ್ತ್ರೀಯರಿಗಾಗಿ ಹುಟ್ಟಿ ಬಂದ ಕೆಟ್ಟ ಕಾಮುಕ. ಸುಮ್ಮನೆ ಕಾಲಹರಣ ಮಾಡಬೇಡ ಭಾಗ್ಯ. ನಿನ್ನನ್ನು ಮನಸಾರಿ ಮೆಚ್ಚಿದ್ದೇನೆ. ನಿನ್ನ ಮನದಿನಿವಿಡನೆ ಗೂಡಿ ನರ್ತಿಸುವ ಬರುವೆಯೋ ಅಥವಾ ಇಲ್ಲೋ? ಬರದಿದ್ದರೆ ನಿನ್ನನ್ನು ಒತ್ತೊಯ್ದು ನನ್ನ ಆಸೆಯನ್ನು ಈಡೇರಿಸಿಕೊಳ್ಳುತ್ತೇನೆ. ಬೇಕಾದಂತ ದೇವರಿದ್ದರೆ ಬಂದು ನಿನ್ನ ಬಿಡಿಸಿಕೊಳ್ಳನೆ. ನಾನಂತೂ ನಿನ್ನ ಸುಖ ಉಣ್ಣದೇ ಬಿಡಲಾರೆ. ನರ್ರಾಕ್ಷಸ ಹೊಲಿಯ ಸರಿ ಹಿಂದಕ್ಕೆ. ನಿನ್ನ ತಂಗಿಯ ಸಮಾನಳಾದ ನನ್ನನ್ನು ಬಲತ್ಕರಿಸಲು ಬಂದಿರುವೆಯಲ್ಲ, ನಿಜವಾಗಿಯೂ ನೀನು ಜಾಣತನಕ್ಕೆ ಹುಟ್ಟಿದಂತೆ ಭಾಸವಾಗುತ್ತದೆ. ತಂಗಿ ಲೇ ಸೊಕ್ಕಿನ ಹೆಣ್ಣೆ, ನಿನ್ನಂತ ಬಣ್ಣದ ಹೆಣ್ಣುಗಳಿಗೆ ತಂಗಿ ಎಂದು ಹೇಳ್ತಾ ಹೋದರೆ ನಾಳೆ ಈ ಜಗತ್ತ ಶೂನ್ಯವಾಗಿ ಬರ್ತದೆ. ನೋಡು, ನೀನೇನು ನನ್ನ ಕೆನ್ನೆಗೆ ಹೊಡೆದಾಗಲೇ ನನ್ನ ಕಾಮಾಗ್ನಿ ಪುಟ ಪುಟಿ ಹೇಳುತ್ತದೆ. ಸೃಷ್ಟಿಕರ್ತನದ ಬ್ರಹ್ಮನೇ ಬಂದರೂ ಸರಿ, ನಾನಂತ ನಿನ್ನ ಸುಖ ಉಣ್ಣದೇ ಬಿಡಲಾರೆ. ಹೇಗಿದೆ ಈ ನಾಗರಾಜನ ಬಲೆಯಲ್ಲಿ ಬಿದ್ದ ಬೇಟೆಯ ಬಣ್ಣ? ಒಳಗಿದ ಗದ ಶಬ್ದವನ್ನು ಕೆಣಕಿದಂತಾಯಿತು ನಿನ್ನ ಬಾಳು. ಬಿಕಾರಿ ನನ್ನ ಮಗನೇ, ನೀನೇನು ಮನುಷ್ಯನೋ ಅಥವಾ ನರ ಪಿಶಾಚಿಯೋ? ಒಂಟಿಯಾಗಿ ಕಬಲೆಯ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಬರೋದಿಲ್ಲವೇ?
ನಿನಗೆ ನಾಚಿಕೆ ಯಾರಿಗೆ? ನನಗೋ ಅಥವಾ ನಿನಗೋ? ನೀನು ಯಾರು? ನಿನಗೆ ನಿನ್ನ ಪ್ರಾಣನಾಶ ಇದ್ದರೆ ಸುಮ್ಮನೆ ನನ್ನ ಕೈಗೆ ಸಿಕ್ಕ ಎಣ್ಣೆನ ಕೊಟ್ಟಬಹುದು, ದೂರ ತೊಲಗು. ಇಲ್ಲದಿದ್ದರೆ ನಿನ್ನನ್ನು ಯಾಮಾಸದನಕ್ಕೆ ಅಟ್ಟಬೇಕಾಗುತ್ತದೆ. ಯಮಸದನಕ್ಕೆ ಅಟ್ಟಲು ನೀನೇನು ಮುಕ್ಕಣ್ಣನಲ್ಲ. ಪ್ರಾಣ ಪ್ರಾಣ ಹೋದರೂ ಚಿಂತೆ ಇಲ್ಲ. ನಿನ್ನಂತ ಕಾಮುಕರ ಕೈಯಲ್ಲಿ ಸಿಕ್ಕಬಿಟ್ಟು ಒದ್ದಾಡುತ್ತಿರುವ ಅಬಲೆಮನ ರಕ್ಷಣೆ ಮಾಡಿ ಮುಂದೆ ಹೋದರೆ ಅದು ಗಂಡ ಜಾತಿಗೆ ಅವಮಾನ. ಸಖ್ಯನ ಮಗನೇ, ಈಗ ನನಗೆ ಒದ್ರಿವೆಯಲ್ಲ, ಸಮಯ ಸಿಕ್ಕಾಗ ನಿನ್ನನ್ನು ಕಾಯ್ದು ಕುಳಿತು ಶಾರ್ಪದಂತೆ ಕಚ್ಚುತ್ತೇನೆ, ಬರುತ್ತೇನೆ. ಹೋಗಲೇ ಹೋಗು. ಹಾವಿನ ಎಡೆಯನ್ನು ಜಜ್ಜಾರ ಗಾಯ ಮಾಡಿದಂತೆ ಮಾಡಿ ನಿಮ್ಮಂತ ಕುಂಡಿಗಳನ್ನು ಒದೆಯುವುದೇ ನನ್ನ ಕೆಲಸ. ತಾವು ಯಾರು? ದೇವರಂತೆ ಬಂದು ನನ್ನ ಮಾನ ರಕ್ಷಿಸಿದ್ರಿ. ಇಲ್ಲವಾದ್ರೆ ಆ ಕಾಮುಕಾನನ್ನು ಶೀಲಹರಣ ಮಾಡದೆ ಸುಮ್ಮನೆ ಬಿಡುತ್ತಿರ್ಲಿಲ್ಲ. ನೀವು ಮಾಡಿದ ಉಪಕಾರವನ್ನು ಯಾವ ಜನ್ಮಕ್ಕೂ ಮರೆಯುವುದಿಲ್ಲ ಈ ಭಾಗ್ಯಶ್ರೀ. ನೋಡಿ ಸಿಸ್ಟರ್, ನಾನೊಬ್ಬ ಬಡ ವಿದ್ಯಾರ್ಥಿ ಕೃಷ್ಣ ಅಂತ. ಸೋಮಶೇಖರ ನನ್ನ ಗೆಳೆಯ, ಅವನ ಮಾತಾಡಿಸಿಕೊಂಡು ಬರೋಣ ಅಂತ ಅವ್ರ ಮನೆಗೆ ಹೊರಟಿದ್ದೆ. ಹೋಗಲಿ, ತಮ್ಮ ಹೆಸರು? ಭಾಗ್ಯಶ್ರೀ ಅಂತ. ನಿಮ್ಮ ಹೆಸರು? ಕೃಷ್ಣ ಅಂತ. ಓಹೋ, ತಂಗಿಯಾದ ದ್ರೌಪದಿ ಆರ್ತನಾದವನ್ನು ಕೇಳಿ ಶ್ರೀಕೃಷ್ಣನೇ ಬಂದಂತಾಯ್ತು ನೋಡೋಣ. ಸೋಮಶೇಖರ ಬರುತ್ತೀನಿ ಅಂತ ಹೇಳಿದ್ದ, ಅವನಿಗಾಗಿಯೇ ದಾರಿ ಕಾಯ್ತಾ ಇದ್ದೆ. ದಾರಿಯಲ್ಲಿ ಭೇಟಿಯಾದ್ರೆ ದಯವಿಟ್ಟು ಕಳಿಸ್ಕೊಡೋಣ. ಆಯ್ತಮ್ಮ, ನಾ ಇನ್ನು ಬರುತ್ತೇನೆ. ನಮಸ್ಕಾರ. ಎಂಥೆಂಥ ನೀಚರು ತುಂಬಿದ್ದಾರೆ ಈ ಜಗದಲ್ಲಿ. ಒಬ್ಬನು ಕೆಡುಕ ಎಂದುಕೊಳ್ಳುವಷ್ಟರಲ್ಲಿ ಇನ್ನೊಬ್ಬನು ಒಳ್ಳೆಯವನು ಇದ್ದೇ ಇರುತ್ತಾನೆ. ಇಂದು ಕೃಷ್ಣ ದೇವರಂತೆ ಬಂದು ನನ್ನ ಮಾನ ರಕ್ಷಣೆಗೈದ. ಅದಿರ್ಲಿ, ಈ ಸೋಮಶೇಖರ್ ಇಷ್ಟು ಹೊತ್ತಾದ್ರೂ ಏಕೆ ಬರಲಿಲ್ಲ? ನಾನೇ ಅವರ ಮನೆ ಹತ್ತಿರ ಹೋಗ್ಲೆ. ಛೇ, ಕೊಟ್ಟ ಮಾತಿಗೆ ತಪ್ಪಿದಂತಾಗುತ್ತದೆ. ಅವರೇ ಬಂದಾದರೂ ಬರಲಿ. ನಾನು ಬಗ್ಗೆ ಶ್ರೀದೇವಿಯವರೇ ಸೋಮು. ಈ ಸೋಮು ಬರೋದು ತಡವಕ್ಕೆ ಕೊಬ್ಬಿಸಿಕೊಂಡಿದ್ದಾಗಿದೆಯಲ್ಲ. ಹೋಗಲಿ, ಏನಾಯ್ತು ನಿನ್ನ ರಿಸಲ್ಟ್? PUC ಸೆಕೆಂಡ್ ಇಯರ್ ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದೆ. ತಮ್ಮನ್ನ ಕೊಂಡು ಸ್ವೀಟ್ ಕೊಟ್ಟು ಹೋಗೋಣ ಅಂತ ಬಂದೆ. ಅಷ್ಟರಲ್ಲಿ ಹುಡುಕುವ ಬಳುಕಾಲಿಗೆ ತೊಡಕಾದಂತೆ ನೀವೇ ಬಂದುಬಿಟ್ರಿ. ನೋಡು ಭಾಗ್ಯ ಶ್ರೀದೇವಿಯವರೇ, ಆ ಸರಸ್ವತಿಯ ವರದಾಸ್ತ ತಮ್ಮ ಮೇಲಿದೆ. ಆಮೇಲೆ ಅಲ್ವೇ? ನೋಡಿ, ಆ ನಿಮ್ಮ ದೇವಿ ಅನ್ನುವ ಪದ ನನಗೆ ಬೇಕಾಗಿಲ್ಲ. ಬರೀ ಭಾಗ್ಯ ಎಂದ್ರೆ ಅಷ್ಟೇ ಸಾಕು. ಮಿಸ್ ಭಾಗ್ಯ ಭಾಗ್ಯಶ್ರೀ, ಅದು ವಸಂತ ಮಾಸದ ಕೋಳಿಯ ಕುಹಾರವನ್ನು ಕೇಳಿದೆಯಾ? ವಸಂತ ಮಾಸದ ಋತುರಾಜರ ಸವಿ ನೆನಪಿಗಾಗಿ ಆ ಮಾವಿನ ಮರದಲ್ಲಿ ಕುಳಿತು ಹೇಗೆ ಕೂಗುತ್ತಿದೆ ಆ ಕೋಗಲಿ. ಕರೆಕ್ಟ್, ಅದು ಅಲ್ಲಿ ನೋಡಿ. ಆ ಸರೋವರದಲ್ಲಿರುವ ಆ ಕಮಲದ ಹೂಗಳು ಅದೇಕೆ ದಾಗಿ ಇಳುತ್ತಿವೆ ಹೇಳಿ ನೋಡೋಣ. ಮಕರಂದ ಹೀರಲು ಭೃಂಗವನ್ನು ಕೈ ಮಾಡಿ ಕರೆದಂತೆ ಭಾಸವಾಗುತ್ತದೆ. ಬೀಸುವ ಗಾಳಿಗೆ ತಲೆ ಎತ್ತಿ ನಿಂತ ಕಮಲ ಬಾಗಿ ಬಾಗಿ ಹೇಳ್ತದೆ ಅಲ್ವೇ? ಅಷ್ಟೇ ಅಲ್ಲ, ನೀರಿನಲ್ಲಿರುವ ಪಕ್ಷಿಗಳು ಒಂದಕ್ಕೊಂದು ಚುಂಬಿಸುತ್ತಾ ತೇಲುತ್ತಾ ಮಲಗುತ್ತಾ ಅದ್ ಹೇಗೆ ಆಟ ಆಡುತ್ತಿವೆ ಅಲ್ಲವೇ? ನಿಜ, ಪಕ್ಷಿಗಳು ಕೂಡ ಜೀವನದುದ್ದಕ್ಕೂ ಬರುವ ಕಷ್ಟಗಳನ್ನು ಎದುರಿಸುತ್ತಾ ತೇಲುತ್ತಾ ಮುಳುಗುತ್ತಾ ಈಜುತ್ತಾ ಸಂಸಾರ ಎಂಬ ಡೋಣಿ ಹೊಂದಿಗೆ ಹೇಗೆ ಪ್ರೇಮಿಗಳಾಗಿ ಬಾಳ್ಬೇಕಾದ್ರೆ ತೋರಿಸಿಕೊಡ್ತವೆ. ಅದರಂತೆ ಏನೇ ಕಷ್ಟ ಬಂದರೂ ನಿಮ್ಮ ಜೊತೆಗಾರ್ತಿಯಾಗಿ ಜೀವನದುದ್ದಕ್ಕೂ ಈಸಿ ದಡ ಸೇರಬೇಕು ಎನ್ನುವುದೇ ನನ್ನ ಆಸೆ. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯೇ? ನೋಡಿ ಬಗ್ಗೆ ಶ್ರೀದೇವಿಯವರೇ, ನಾನು ನಿರುದ್ಯೋಗಿ, ನನಗೆ ಒಂದು ಒಳ್ಳೆಯ ನೌಕರಿ ಸಿಗಲಿ, ಆಗ ಮದುವೆ ಆಗುತ್ತೇನೆ. ಮನೆಯಲ್ಲಿ ವಯಸ್ಸಿಗೆ ಬಂದ ನನ್ನ ತಂಗಿ ಇದ್ದಾಳೆ. ದೇವರಂತ ಹಿರಿಯ ಅಣ್ಣ ಇದ್ದಾನೆ, ಅವರ ಮದುವೆ ಆಗಲಿ. ನನ್ನ ತಂಗಿಯನ್ನು ನೋಡಲು ವರವನ್ನು ಕರೆದುಕೊಂಡು ಬರುವುದಾಗಿ ನಿಮ್ಮ ತಂದೆಯವರು ತಿಳಿಸಿದ್ದಾರೆ. ನೀನು ಕೂಡ ಅವರ ಜೊತೆಯಲ್ಲಿ ನಮ್ಮ ಮನೆಗೆ ಬರಬೇಕು. ಓಕೆ? ನೀವು ಹೇಳಿದ್ದಕ್ಕೆ ನನ್ನ ಒಪ್ಪಿಗೆ ಇದೆ. ನಿಮಗೆ ನೌಕರಿ ಸಿಕ್ಕ ನಂತರನೇ ನಾವಿಬ್ಬರು ಮದುವೆ ಮಂಟಪವನ್ನು ಇರೋಣ, ಆಯ್ತೆ? ಯೌವನದ ವಯಸ್ಸು ಏನೆಲ್ಲದ ಚಿತ್ತ ಭಾಗ್ಯ. ಅದಕ್ಕಾಗಿ ನಾವಿಬ್ಬರು ಹತ್ತಿರದ ಪ್ರೇಮಿಗಳಾಗಿರದೆ ಮದುವೆಯಾಗುವವರೆಗೂ ಸ್ವಲ್ಪ ದೂರ ದೂರ ಇರುವುದೇ ಒಳ್ಳೆಯದು. ಹಾಗೆ ಆಗಲಿ. ಪ್ರಥಮ ಸಲದ ಈ ನಮ್ಮ ಭೇಟಿಗಾಗಿ
ಈ ಸ್ವೀಟನ್ನು ತೆಗೆದುಕೊಳ್ಳಿ. ನಾವಿಬ್ಬರು ಜೋಡಿಯಾಗಿ ಒಂದು ಪ್ರೇಮಗೀತೆ ಹಾಡೋಣ. ಮದುವೆ ಆಗುವವರೆಗೂ ನಾವಿಬ್ಬರು ನಿಷ್ಕಾಮಿಗಳಾಗಿ ಇರೋಣ. ಆಯ್ತೆ? ಆಗಲ್ಲ. ಫೋಟೋ ಕಾಪಿ ಕೆಟ್ಟ ಹಾಳಾಗಿ ಹೋಕ್ಕವು. ಲೇ ಮಂಕಿ, ನಾನು ಯಾರು ಎಂಬುದನ್ನು ತಿರುಗಿ ನೋಡು. ಅಥವಾ ನಾರ ಪಿಸಾಸಿಯೋ ನೋಡಕ್ ಒಂಥರ ದೊಡ್ಡ ಮನುಷ್ಯರಂಗ ಕಾಣ್ತೀರಿ ಸರ್. ದೊಡ್ಡವರ ಮಾತು ಚಿಕ್ಕವರು ಮೀರಬಾರದಲ್ಲವೇ? ಹೌದು ಸರ್, ನನ್ನಿಂದ ಏನಾಗಬೇಕಾಯ್ತು ಹೇಳಿ. ನೋಡು, ಇದೀಗ ತೆಗೆದಿಯಲ್ಲ ಈ ಪ್ರೇಮಗಳ ಫೋಟೋ, ಅದು ನನಗೆ ಬೇಕು.
ಅದ್ರಣ ನಾನು ಕೊಡ್ತೇನೆ, ಕೊಡುವೆಯಾ? ಆಯ್ತು ಸರ್. ತಮ್ಮ ಹೆಸರು? ನಾಗರಾಜ ಅಂತ, ಈ ಊರಿನ ಪ್ರತಿಷ್ಠಿತ ವ್ಯಕ್ತಿ. ನಿನ್ನ ಕಾಣಿಸ್ತೀನಲ್ಲೇ ಮಗನ ಒಂದು ನೀರ ಸುಡುಗ ಅಡಿಗೆ ಒಳ್ಳೆ ತಿರುಗಿ ನೋಡಿರಬಾರ್ದು ಈ ಊರು. ಆ ರೀತಿ ಮಾಡ್ತೀನಿ ಮಗನೇ. ಆಯ್ತು ಸರ್, ತಪ್ಪದೆ ನಾಳೆಗೆ ಫೋಟೋ ಕೊಡುವೆ. ಹಾ, ತೆಗೆದಿಕೋ ಅಡ್ವಾನ್ಸ್ ಹಣ. ತಪ್ಪಿದರೆ 1ಕ್ಕೆ 10 ಪಟ್ಟು ವಸೂಲಿ ಮಾಡ್ತೇನೆ. ಕಾದ್ರಿ ಅವನು ಕತ್ತೆ ಕೊಂದಾನೆ ಇರ್ಬೇಕ್ರಿ. ನಾನೀಗ ಕನ್ನೆ ನೋಡಲು ಹೊರಟಿದ್ದೇನೆ, ಫೋಟೋ ತೆಗೆಯಲು ಬರುವೆಯಾ? ಒದಿಬೇಕಾದ್ರಿ ಅವನು ಕತ್ತೆ ಕೊಂದಾನೆ ಇರ್ಬೇಕ್ರಿ. ಆಯ್ತು ಸರ್, ತಪ್ಪದೆ ನಾಳೆಗೆ ಫೋಟೋ ಕೊಡುವೆ. ನೀನು ಬಸ್ ಸ್ಟ್ಯಾಂಡಿಗೆ ನಡಿ, ಇಷ್ಟರಲ್ಲಿ ನಾನು ಬರುತ್ತೇನೆ. ನಿನ್ನ ಹಿಡಿಯಕ ಬೆನ್ನತ್ತೀನಿ, ಹಿಡಿಲ್ಲ ಬಿಡ್ತಾನೆ ಬೇಕ್ರಿ ನನ್ನ ಮಗನೇ. ಆಯ್ತು ಸರ್, ಬರ್ತೇನೆ. ಸೋಮು, ನಾ ಬಯಸಿದ ಹಕ್ಕಿಯ ಜೊತೆ ಚಕ್ಕಂದ ಆಡ್ತಿರುವೆಲ್ಲ ಹಾಡು. ಎಂದಾದ್ರೂ ಒಂದು ದಿನ ಹಕ್ಕಿ ನನ್ನ ಬಳಿಯಲ್ಲಿ ಸಿಲುಕಿಕೊಳ್ಳಲೇಬೇಕು. ಆಗ ಹಕ್ಕಿಯ ಪಕ್ಕ ಮೃದ ನನ್ನ ಕೈಗೊಂಡಂತೆ ಕುಣಿಸುತ್ತೇನೆ. ಪ್ರಥಮ ಚುಂಬನದಲ್ಲಿ ಹಕ್ಕಿ ಚುಂಬಿಸಿಕೊಳ್ಳಬಾರದೆಂದು ತನ್ನ ಕೊಕ್ಕಿಲಿಂದ ನನ್ನ ಕಪಾಳಕ್ಕೆ ಕೊಕ್ಕಿದೆ. ಆ ಜೋಡಿಗೆ ಈ ಎಡವತ್ತಿದ ಸರ್ಪ ನಿನ್ನನ್ನೇ ಕಾಯ್ತದೆ. ಅದಕ್ಕಾಗಿ ನೀನು ಸೋಮನ ಜೊತೆ ಚಕ್ಕಂದಾಡುವಾಗ ತೆಗೆದುಕೊಟ್ಟ ಹಣ ಕೊಟ್ಟು ನಾನು ತೆಗೆದುಕೊಂಡಿದ್ದೇನೆ. ಮುಂದೆ ನೋಡು ಈ ರೊಚ್ಚಿಗೆ ನಾಗರಾಜನ ಆಟ. ಅದೇ ಸೋಮಶಂಕರನ ಸಂಗಿ ಸುವರ್ಣ. ಸೋಗಿನ ಸೂಳಿ ಅಂತ ನಟಿಸುತ್ತಾ ದೇವಸ್ಥಾನದಿಂದ ಇತ್ತ ಕಡೆನೆ ಬರುತ್ತಿದ್ದಾಳೆ. ಬರಲಿ ಬರಲಿ, ಈ ಬೇಟೆಯನ್ನು ನಿನ್ನ ಕೈಯಿಂದ ತಪ್ಪಿಸಿಕೊಳ್ಳುವಂತೆ ಬಲೆಯನ್ನು ಬೀಸಬೇಕು. ನೀನು ದೇವನ ತಂಗಿ ಸುವರ್ಣ ಅಂತ ಅಂದಾಗೆ ತಾವ್ಯಾರು? ಸುವರ್ಣ ಅಂದರೆ ಬಂಗಾರ. ಈ ನಿನ್ನ ಚೊಕ್ಕ ಚಿನ್ನದಂತಿರುವ ಕೊರಳಲ್ಲಿ ಮಾಂಗಲ್ಯ ಇಲ್ಲದಿರುವುದರಿಂದ ದೇವರಿಲ್ಲದ ಗುಡಿಯಂತಾಗಿದೆ ನಿನ್ನ ಬಾಳು. ನೋಡು ಸುವರ್ಣ, ನಾನೇ ನಾಗರಾಜ ಅಂತ. ನಾಳೆ ನಿಮ್ಮ ಮನೆಗೆ ಕನ್ಯಾರ್ತಿಗೆ ಬರುವ ಗಂಡು. ನೋಡಿ, ತಾವು ಮನಸ್ಸು ಮಾಡಿದಲ್ಲಿ ತಾವೇ ಈ ಗುಡಿಗೆ ದೇವರಾಗಿ 3 ದಿನ ಮಾಂಗಲ ಕಟ್ಟಬಹುದು. ತಾವು ಒಪ್ಪದ ಹೋಗಲಿ ಜಗಳಚಾರಿ ಕಷ್ಟಪಟ್ಟು ಕಟ್ಟಿದ ಹಾಳು ಹಂಪಿ ತಗೋತಿದೆ ನನ್ನ ಬಾಳು. ಕರೆಕ್ಟ್. ಜಗನಾಚಾರ್ಯ ಕಟ್ಟಿದ ಹಾಳು ಹಂಪೆ ಹಿಂದೊಮ್ಮೆ ಮತ್ತು ರತ್ನ ವಜ್ರ ವೈಡೂರಿಗಳಿಂದ ಶೋಭಿಸಿ ಪ್ರತಿಯೊಂದು ಗುಡಿಯಲ್ಲಿ ದೇವರನ್ನು ನೇಮಿಸಿ ಕನ್ಯಾಕುಮಾರಿಯಿಂದ ಗೋದಾವರಿಗೂ ದಕ್ಷಿಣ ಕಾಶಿ ಎಂದು ಹೆಸರು ಪಡೆದ ನಂತರ ಹುಡುಗಿಗಳ ದಬ್ಬಾಳಿಕೆಯಿಂದ ನಾಶವಾಗಿದೆ. ಅದರಂತೆ ನಿನ್ನ ಜೀವನದಲ್ಲಿ ನಡೆದಿರಬಾರದೇಕೆ? ಆದರೆ ಈಗಿನ ನೀನು ನನಗೆ ಸುಖ ನೀಡಿದರೆ ನಾಳೆ ನಿನ್ನ ಮದುವೆ ಮಾಡಿಕೊಳ್ಳಲು ಒಪ್ಪುತ್ತೇನೆ. ನೋಡಿ, ನೀವು ಗಂಡಸರು ದಂಡಗಳ ಭಾಗ್ಯ ಒಂದು ಹೂವಿನ ಮಕರಂದ ಹೇರಿ ಮತ್ತೊಂದು ಹೂವಿಗೆ ಹಾಳುವುದಾದರೆ ಕೊಂಡಾಗ ಅದರಂತೆ ನೀವು ಕೂಡ ನನ್ನನ್ನು ಪ್ರೇಮಿಸಿ ಸುಖಗೊಂಡು ನನ್ನ ನೀರಲ್ಲಿ ಕೈ ಬಿಟ್ರೆ ಆದ್ರೆ ಬಾಡ್ದ ಹೂವಾಗಬೇಕಾಗಿದೆ ನನ್ನ ಬಾಳು. ನೋಡು ಸುವರ್ಣ, ಅದು ಹೂವಿನ ಅದೃಷ್ಟ. ಕೋಗಿಲಿ ಕೋಗಿಲಿ ಆಗಬೇಕೆಂದು ಇಷ್ಟಪಟ್ಟು ಕೊನೆಗೆ ಕಾಗೆ ಗೂಡಿನಲ್ಲಿ ಮೊಟ್ಟೆ ಇಟ್ಟು ಸಾಯ್ತದೆ. ಆದರೆ ಆ ಕಾಗಿ ಕೋಗಿಲಿಗೆ ಗುಟುಕು ಕೊಟ್ಟ ರಕ್ಷಿಸಿದ ಕೋಗಿಲಿ ಕಾಗೆಯನ್ನೇ ಮರೆತು ಬಿಡುತ್ತದೆ. ಪವಿತ್ರವಾದ ಪ್ರೇಮ ಸಂಬಂಧಕ್ಕೆ ಕಾಗೆಗೂ ಕೋಗಿಲಿಗೂ ಏನು ವ್ಯತ್ಯಾಸವಿಲ್ಲ. ನಾನು ಕೂಡ ಅದಂತೆ ಏನೇ ಮುಗ್ಧ ಜೀವಿ. ನೋಡಿ, ನೀವು ನನ್ನ ನಡುವಿನಲ್ಲಿ ಕೈ ಬಿಡದೆ ನನ್ನ ಜೊತೆ ಈಜಿ ಬೆಳೆಸೋರಬೇಕೆನ್ನುವುದು ನನ್ನ ಆಸೆ. ಸಮಯವಾಯಿತು, ನಾನು ಹೋಗಿ ಬರ್ಲಿ. ದೇವಸ್ಥಾನದಿಂದ ಬಂದ ದೇವಿ ಈ ದೇವರಿಗೆ ಪ್ರಸಾದ ಕೊಡದೆ ಹಾಗೆ ಹೋಗುವೆ. ಒಮ್ಮೆ ಬರಲಿ ನಿನ್ನ ಮಧುರ ಕಂಠದ ಕೋಗಿಲಿಯ ಪ್ರೇಮಗಾನ. ದೊರೆಗ ಮಾತು ಮೀರುವುದುಂಟೆ?
ಕಸುಕಾಲಿದಾಸನ ಹೋ ನನ್ನ ಶಾಕುಂತಲಿ ಕಸುಕಾಲಿದಾಸನ ಹೋ ನನ್ನ ಶಾಕುಂತಲಿ ಈ ಬಾಳಕುಂದಿಗೆ ಜೀವಂತು ಕರುತೆ ಈ ಬಾಳಕುಂದಿಗೆ ಜೀವಂತು ಕರುತೆ ಕಸುಕಾಲಿದಾಸನ ಹೋ ನನ್ನ ಶಾಕುಂತಲಿ ಓ ನನ್ನ ಶಾಕುಂತಲಿ ಓ ನನ್ನ ಶಾಕುಂತಲಿ